ನಮ್ಮ ಮುಂದೆ ಇರೋದು ಒಂದು ಸ್ಪೆಷಲ್ ಬಾಕ್ಸ್. ಅದ್ರ ಮೇಲೆ ರಾಯಲ್ ಎನ್ಫೀಲ್ಡ್ 120 ಇಯರ್ಸ್ ಆಫ್ ಪ್ಯೂರ್ ಮೋಟರ್ ಸೈಕ್ಲಿಂಗ್ ಅಂತ ಬರೆದಿದ್ದಾರೆ. ನೀವು ನೋಡ್ದಂಗೆ ಇದು ಒಂದು ಹೆಲ್ಮೆಟ್ ಬಾಕ್ಸ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ ಡ್ರೈವ್ ಸ್ಪಾರ್ಕ್ ಅಂಡ್ ದಿಸ್ ಇಸ್ ಭಾರದ್ವಾಜ್. ಅಂಡ್ ಇವತ್ತು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತಿರುವುದು ರಾಯಲ್ ಎನ್ಫೀಲ್ಡ್ ನ 120 ಇಯರ್ಸ್ ಎಡಿಷನ್ ಹೆಲ್ಮೆಟ್. ಈ ಹೆಲ್ಮೆಟ್ ನ ಡೀಟೇಲ್ಸ್, ಸ್ಪೆಸಿಫಿಕೇಶನ್ಸ್ ಮತ್ತೆ ಇದು ಏನ್ ಸ್ಪೆಷಾಲಿಟಿ ಹೊಂದಿದೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ತಿಳಿಸ್ಕೊಡ್ತೀನಿ, ಬನ್ನಿ ಶುರು ಮಾಡೋಣ. ಸೊ ಈಗ ಈ ಒಂದು ಸ್ಪೆಷಲ್ ಎಡಿಷನ್ ಬಾಕ್ಸ್ ಏನಿದೆ, ಒಂದು ಹೆಲ್ಮೆಟ್ ಏನಿದೆ, ಅದನ್ನು ಅನ್ಬಾಕ್ಸ್ ಮಾಡೋಣ. ಫಸ್ಟ್ ಈ ಬಾಕ್ಸ್ನ ಓಪನ್ ಮಾಡ್ತಾ ನಿಮಗೆ ಒಂದು ಹೆಲ್ಮೆಟ್ ಕಾಣುತ್ತೆ. ಅದಕ್ಕೆ ಮುಂಚೆ ಸೈಡಲ್ಲಿ ಒಂದು ಎನ್ವೆಲಪ್ ಕೂಡ ಕೊಟ್ಟಿದ್ದಾರೆ ರಾಯಲ್ ಎನ್ಫೀಲ್ಡ್ ಅವರು. ಆ ಎನ್ವೆಲಪ್ ಏನು ಅಂತ ನೋಡೋಣ. ಸೊ ವೆನ್ ಯು ಓಪನ್ ಇಟ್, ಇಲ್ಲಿ ನಿಮಗೆ ಒಂದು 120 ಇಯರ್ಸ್ ಅನ್ನೋ ಒಂದು ಗೋಲ್ಡಲ್ಲಿ ಲೋಗೋ ಇದೆ. ಅದ್ರ ಜೊತೆಗೆ ಓಪನ್ ಮಾಡಿದಾಗ ನಿಮಗೆ ಇದರಲ್ಲಿ ಕಾಣೋದು ಗೋ ಇಂಟರ್ಸೆಪ್ಟರ್ ಅನ್ನೋ ಒಂದು ಪೋಸ್ಟ್ ಕಾರ್ಡ್. ಸೊ ಏನಕ್ಕೆ ಈ ಪೋಸ್ಟ್ ಕಾರ್ಡ್ ಅಂತಂದರೆ, ಈ ಒಂದು ಹೆಲ್ಮೆಟ್ ಏನಿದೆ, ಇಂಟರ್ಸೆಪ್ಟರ್ 750 ಮೋಟರ್ ಸೈಕಲ್ ಏನಿತ್ತು ಹಿಂದೆ ರಾಯಲ್ ಎನ್ಫೀಲ್ಡ್ ಅವ್ರದ್ದು, ಆ ಒಂದು ಮೋಟರ್ ಸೈಕಲ್ಗೆ ಇದನ್ನು ಟ್ರಿಬ್ಯೂಟ್ ಆಗಿ ರಿಲೀಸ್ ಮಾಡಿದ್ದಾರೆ. ಸೊ ಇದ್ರ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಇನ್ನು ವೀಡಿಯೋನಲ್ಲಿ ಮುಂದೆ ಹೇಳ್ತೀನಿ. ಸೊ ಈ ಪೋಸ್ಟ್ ಕಾರ್ಡ್ನ ಸೈಡ್ಗಿರೋಣ ಇವಾಗ. ಅದ್ರ ಜೊತೆಗೆ ಲೆಟ್ ಮೀ ಓಪನ್ ದ ಹೆಲ್ಮೆಟ್. ಸೊ ಇವಾಗ ಈ ಹೆಲ್ಮೆಟ್ನ ಆ್ಯಕ್ಚುಲಿ ಒಂದು ಸ್ಯಾಟನ್ ಕ್ಲಾತ್ ಏನಿದೆ ಅದರಲ್ಲಿ ಕೊಟ್ಟಿದ್ದಾರೆ. ಸೊ ಇಟ್ ಆಲ್ಸೋ ಆಕ್ಟ್ಸ್ ಆ್ಯಸ್ ಅ ಹೆಲ್ಮೆಟ್ ಬ್ಯಾಗ್ ಇಫ್ ಯು ವಾಂಟ್ ಟು ಕ್ಯಾರಿ ಇಟ್. ಸೊ ಅದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಹೆಲ್ಮೆಟ್ನ ರಿಮೂವ್ ಮಾಡೋಣ. ಆ್ಯಬ್ಸಲ್ಯೂಟ್ಲಿ ವಂಡರ್ಫುಲ್, ಸಕ್ಕತ್ತಾಗಿದೆ ನೋಡೋದಕ್ಕೆ ಹೆಲ್ಮೆಟ್ಟು. ನನಗಂತೂ ಸಖತ್ ಇಷ್ಟ ಆಯಿತು. ಒಳ್ಳೆ ಗ್ರಾಫಿಕ್ಸ್ ಇದೆ ಆ್ಯಂಡ್ ಒಂದು ಡ್ಯುಯಲ್ ಟೋನ್ ಲುಕ್ಕಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಪಿನ್ ಸ್ಟ್ರಾಪಿಂಗ್ ಕೂಡ ಕೊಟ್ಟಿದ್ದಾರೆ. ಆ್ಯಬ್ಸಲ್ಯೂಟ್ಲಿ ವಂಡರ್ಫುಲ್. ಬಟ್ ಬಿಫೋರ್ ಈ ಹೆಲ್ಮೆಟ್ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾತಾಡೋಕ್ಕೆ ಮುಂಚೆ ಲೆಟ್ಸ್ ಡಿಸಪಿಯರ್ ದ ಬಾಕ್ಸ್. ಸೊ ಇವಾಗ ಯಾಕೆ ಈ ಹೆಲ್ಮೆಟ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ ಅಂತ ಅದರ ಹಿಂದೆ ಇರೋ ಒಂದು ಸ್ಟೋರಿ ಹೇಳ್ತೀನಿ ನಿಮಗೆ. ರಾಯಲ್ ಎನ್ಫೀಲ್ಡ್ ಅವರ ಒಂದು ಪ್ರೊಡಕ್ಷನ್ ಶುರು ಆಗಿ ಆಗಲೇ 120 ಇಯರ್ಸ್ ಆಗಿದೆ. 120 ವರ್ಷದಿಂದ ಕಂಟಿನ್ಯೂಸ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ರಾಯಲ್ ಎನ್ಫೀಲ್ಡ್ ಅವರು ತನ್ನ ಮೋಟರ್ ಸೈಕಲ್ಸ್ನ ಅಕ್ರಾಸ್ ದ ಗ್ಲೋಬ್. ಇವರ ಒಂದು ಪ್ರೊಡಕ್ಷನ್ 1901 ಶುರು ಆಗಿ ಹಿಂದಿನ ವರ್ಷ ಅಂದರೆ 2021 120 ವರ್ಷ ಕಂಪ್ಲೀಟ್ ಆಯಿತು. ಈ ಒಂದು ಆ್ಯನಿವರ್ಸರಿ ಮತ್ತು ಒಂದು ಮೈಲ್ ಸ್ಟೋನ್ ಮಾರ್ಕ್ ಅಂತ ಏನಂತಾರೆ ಅದನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ರಾಯಲ್ ಎನ್ಫೀಲ್ಡ್ ಅವರು ಹಲವಾರು ಒಂದು ಸೆಲೆಬ್ರೇಟರಿ ಎಡಿಷನ್ಸ್ನ ಲಾಂಚ್ ಮಾಡಿದ್ರು. ಮೋಟರ್ ಸೈಕಲಲ್ಲಿ ಲಾಂಚ್ ಮಾಡಿದ್ದಾರೆ ಮತ್ತು ಅವರ ಆಕ್ಸೆಸರಿ ಲೈನಪ್ ಏನಿದೆ ಅದರಲ್ಲಿ ಕೂಡ ಮಾಡಿದ್ದಾರೆ. ಈ ಹೆಲ್ಮೆಟ್ ಆ ಒಂದು ಆಕ್ಸೆಸರಿ ಲೈನಪ್ನ ಒಂದು ಪಾರ್ಟ್. ಸೊ ಈ ಒಂದು ಸ್ಪೆಷಲ್ ಎಡಿಷನ್ ಆಕ್ಸೆಸರೀಸಲ್ಲಿ ನಿಮಗೆ ಹಲವಾರು ಹೆಲ್ಮೆಟ್ಗಳು ನೋಡೋಕೆ ಸಿಗುತ್ತೆ. ಈ ಒಂದು ಹೆಲ್ಮೆಟ್ ನಮ್ಮ ಮುಂದೆ ಇರೋದು ಗೋ ಇಂಟರ್ಸೆಪ್ಟರ್ ಎಡಿಷನ್. ಸೊ ನಾನಾಗಲೇ ಹೇಳ್ದಂಗೆ ಇದು ಒಂದು ಇಂಟರ್ಸೆಪ್ಟರ್ ಮೋಟರ್ ಸೈಕಲ್ ಏನಿದೆ ಅದಕ್ಕೆ ಒಂದು ಟ್ರಿಬ್ಯೂಟ್ನ ಕೊಡುತ್ತೆ. ಈ ಒಂದು ಮೋಟರ್ ಸೈಕಲ್ 1962 ಇಂಗ್ಲೆಂಡಲ್ಲಿ ಲಾಂಚ್ ಆಯಿತು. ಇದು ಒಂದು 750 cc ಪ್ಯಾರಲಲ್ ಟ್ವಿನ್ ಇಂಜಿನ್ ಇರುವಂತಹ ಮೋಟರ್ ಸೈಕಲ್. ಈ ಒಂದು ಮೋಟರ್ ಸೈಕಲ್ ಲಾಂಚ್ ಆದಾಗ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಪ್ರೊಡಕ್ಷನ್ ಮೋಟರ್ ಸೈಕಲ್ಸ್ ಇನ್ ದ ವರ್ಲ್ಡ್. ಯಾಕೆಂದ್ರೆ ಈ ಒಂದು ಮೋಟರ್ ಸೈಕಲ್ 120 ಮೈಲ್ಸ್ ಪರ್ ಅವರ್ ಟಾಪ್ ಸ್ಪೀಡ್ನ ಅಚೀವ್ ಮಾಡಬಹುದಾಗಿತ್ತು. ಸೊ ಅದನ್ನ ಕಿಲೋಮೀಟರ್ಸ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ತು ಅಂತಂದ್ರೆ ಅರೌಂಡ್ 190 kilometers per hour ಬರುತ್ತೆ, ವಿಚ್ ಇಸ್ ವೆರಿ ಕ್ಲೋಸ್ ಟು 200 kilometers per hour. ನೀವು ನೋಡಕ್ ಹೋಯ್ತು ಅಂತಂದ್ರೆ ಈಗಿನ ಸ್ಟ್ಯಾಂಡರ್ಡ್ಸ್ ಅಲ್ಲೂ ದಟ್ ಇಸ್ ಅ ವೆರಿ ಬಿಗ್ ನಂಬರ್. ಸೊ ಇದು ಒಂದು ಮೋಟರ್ ಸೈಕಲ್ ನ ಹಿಸ್ಟ್ರಿ ಆಯ್ತು. ಇವಾಗ ಈ ಒಂದು ಹೆಲ್ಮೆಟ್ ಬಗ್ಗೆ ಮಾತಾಡೋಣ. ನೀವಿಲ್ಲಿ ನೋಡ್ತಾ ಇರೋಂಗೆ ಈ ಹೆಲ್ಮೆಟ್ ಒಂದು ಹ್ಯಾಂಡ್ ಪೇಂಟೆಡ್ ಹೆಲ್ಮೆಟ್. ಎಸ್, ಈ ಒಂದು ಪೇಂಟಿಂಗ್ ಏನ್ ನೋಡ್ತಾ ಇದ್ರ ಗ್ರಾಫಿಕ್ಸ್ ಇದೆಲ್ಲಾನು ಹ್ಯಾಂಡ್ ಪೇಂಟೆಡ್. ಅದಕ್ಕೋಸ್ಕರನೇ ಇದರ ಒಂದು ಅಥೆಂಟಿಸಿಟಿ ಇಲ್ಲ ಅಂದ್ರೆ ಒಂದು ಸ್ಪೆಷಲ್ ಅಪಿಯರೆನ್ಸ್ ಇಲ್ಲ ಒಂದು ಅಪೀಲ್ ಏನಂತಾರೆ ಅದು ಇನ್ನ ಜಾಸ್ತಿ ಇರುತ್ತೆ ನಿಮ್ಗೆ. ಅದ್ರ ಜೊತೆಗೆ ಈ ಒಂದು ಹೆಲ್ಮೆಟ್ ನ ಡಿಸೈನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನಾನಾಗ್ಲೇ ಹೇಳ್ದಂಗೆ ನಿಮ್ಗೆ ಒಂದು ಡ್ಯುಯಲ್ ಟೋನ್ ಕಲರ್ ಸಿಗುತ್ತೆ. ಈ ಕಡೆ ಒಂದು ಗ್ರಾಫಿಕ್ಸ್ ಆಗಿತ್ತು ಅಂತಂದ್ರೆ ಈ ಕಡೆ ನೋಡಿದಾಗ ನಿಮ್ಗೆ ಒಂದು ರೆಡ್ ಕಲರ್ ಇಲ್ಲಿ ನೋಡಕ್ ಸಿಗುತ್ತೆ. ಹಾಗೆ ಹೆಲ್ಮೆಟ್ ಮುಂದೆಯೇ ನೀವು ಇಲ್ಲಿ ನೋಡಬಹುದು ರಾಯಲ್ ಎನ್ಫೀಲ್ಡ್ ಅವರ ಒಂದು ಹಳೆ ಲೋಗೋ ಏನಿತ್ತು ಅವ್ರದ್ದು ಅದನ್ನ ಇದರಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮ್ಗೆ ಹಿಂದೆ ಹೆಲ್ಮೆಟ್ ನ ನೋಡಿದಾಗ ನಿಮ್ಗೆ 120 ಇಯರ್ಸ್ ಇದ್ರದ್ದು ಬ್ಯಾಡ್ಜ್ ಏನಿದೆ ಸ್ಪೆಷಲ್ ಬ್ಯಾಡ್ಜ್ ಅದು ನೋಡಕ್ ಸಿಗುತ್ತೆ. ಅದ್ರ ಜೊತೆಗೆ ಈ ಒಂದು ಪಿನ್ ಸ್ಟ್ರೈಪಿಂಗ್ ಏನ್ ನೋಡ್ತಾ ಇದ್ದೀರಾ ನೀವು, ಬ್ಲಾಕ್ ಅಂಡ್ ಗೋಲ್ಡ್, ಇದರಿಂದ ಹೆಲ್ಮೆಟ್ ಲುಕ್ ಇನ್ನ ತುಂಬಾ ಚೆನ್ನಾಗಿ ಕಾಣುತ್ತೆ. ಬಟ್ ಈ ಒಂದು ಹೆಲ್ಮೆಟ್ ನ ಎಡಿಷನ್ ಹೇಗೆ ತಿಳ್ಕೊಳ್ಳೋದು ಅಂತಂದ್ರೆ ಈ ಒಂದು ಗೋ ಇಂಟರ್ಸೆಪ್ಟರ್ ಡಿಕ್ಯಾಲ್ ನಿಂದ. ಸೊ ಇದರಿಂದ ಓವರ್ಆಲ್ ಒಂದು ಡಿಸೈನ್ ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯ್ತು. ನಿಮ್ಗೆ ಒಂದು ಸ್ಪೆಷಲ್ ಫೀಲ್ ಖಂಡಿತ ಕೊಡುತ್ತೆ ನೀವು ಈ ಹೆಲ್ಮೆಟ್ ನ ಯೂಸ್ ಮಾಡಿದಾಗ. ಸೊ ಅದ್ರ ಜೊತೆಗೆ ಈ ಒಂದು ಹೆಲ್ಮೆಟ್ ಫಾರ್ಮೆಟ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ನೀವು ಆಗ್ಲೇ ನೋಡ್ತಾ ಇದೀರಾ ಇದೊಂದು ಹಾಫ್ ಫೇಸ್ ಹೆಲ್ಮೆಟ್. ಎಸ್, ಒಂದು ಫುಲ್ ಫೇಸ್ ಹೆಲ್ಮೆಟ್ ನ ನಿಮ್ಗೆ ಪ್ರೊಟೆಕ್ಷನ್ ಏನಿದೆ ಅದು ಕೊಡಲ್ಲ. ಬಟ್ ಇದೊಂದು ಹಾಫ್ ಫೇಸ್ ಹೆಲ್ಮೆಟ್ ಆಗಿರೋದ್ರಿಂದ ಆ್ಯಂಡ್ ಒಂದು ರೆಟ್ರೋ ಲುಕಿಂಗ್ ಹೆಲ್ಮೆಟ್ ಆಗಿರೋದ್ರಿಂದ ಪ್ಲಸ್ ಹ್ಯಾಂಡ್ ಪೇಂಟೆಡ್ ನಿಮ್ಗೆ ಒಂದು ಸ್ಪೆಷಲ್ ಫೀಲ್ ಖಂಡಿತ ಕೊಡುತ್ತೆ. ಸೊ ಇವಾಗ ಈ ಹೆಲ್ಮೆಟ್ ನ ಒಂದು ಇಂಟರ್ನಲ್ಸ್ ಏನಿದೆ ಅದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ನೀವಿಲ್ಲಿ ನೋಡಬಹುದು ಈ ಹೆಲ್ಮೆಟ್ ಪ್ಯಾಡ್ ನ ಒಂದು ಔಟರ್ ಲೈನಿಂಗ್ ಏನಿದೆ ಅದು ಲೆದರ್ ಫಿನಿಶ್ಡ್. ಅದ್ರ ಜೊತೆಗೆ ನಿಮ್ಗೆ ಒಂದು ಕಾಂಟ್ರಾಸ್ಟಿಂಗ್ ವೈಟ್ ಸ್ಟಿಚಿಂಗ್ ಕೂಡ ಕೊಡುತ್ತೆ. ಸೊ ಇದರಿಂದ ಇದರ ಒಂದು ಅಪಿಯರೆನ್ಸ್ ಲುಕ್ ಏನಿದೆ ಅದಿನ್ನ ಚೆನ್ನಾಗುತ್ತೆ. ಎಸ್ಪೆಷಲಿ ಔಟ್ ಸೈಡ್ ಇಂದ ನೋಡಿದಾಗೂ ನಿಮ್ಗೆ ಸ್ಪೆಷಲ್ ಆಗಿರುತ್ತೆ ಆ್ಯಂಡ್ ನೀವು ಹಾಕೊಂಡ್ಬೇಕಾದ್ರೂ ಕೂಡ ಯು ವಿಲ್ ನೋ ವಾಟ್ ಯು ಆರ್ ವೇರಿಂಗ್. ಅದ್ರ ಜೊತೆಗೆ
ಇನ್ನ ಇದರ ಇಂಟರ್ನಲ್ಸ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಒಂದು ಸಿಂಪಲ್ ರಾಚೆಟ್ ಸ್ಟ್ರಾಪ್ ಸಿಗುತ್ತೆ ಇದರಲ್ಲಿ, ಯಾವುದೇ ತರ ಡೀರಿಂಗ್ ಇಲ್ಲ. ಸೊ ಯು ಜಸ್ಟ್ ಅನ್ಹುಕ್ ಇಟ್ ಅಂಡ್ ರಿಮೋಟ್. ಸೊ ಇದರ ರಾಚೆಟ್ ಸ್ಟ್ರಾಪ್, ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ರಾಯಲ್ ಎನ್ಫೀಲ್ಡ್ ಲೋಗೋ ಕೂಡ ಇದರಲ್ಲಿ ಕಾಣುತ್ತೆ. ಹಾಗೆ ಇದರಲ್ಲಿ ಕೆಲವೊಂದಿಷ್ಟು ಟ್ಯಾಗ್ಸ್ ಗಳಿವೆ, ಅದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ಟ್ಯಾಗ್ ನಿಮ್ಗೆ ಇಲ್ಲಿ ಕಾಣೋದು ಪಾಲಿಜಿನ್. ಸೊ ಅದೇನು ಅಂತಂದ್ರೆ, ಇದರ ಇಂಟರ್ನಲ್ ಮೆಟೀರಿಯಲ್ ಏನಿದೆ ಅದು ಪಾಲಿಜಿನ್ ಮೆಟೀರಿಯಲ್. ಇದು ನಿಮ್ಗೆ ಸ್ವೆಟ್ ಪ್ರೂಫ್ ಅಂಡ್ ತುಂಬಾ ಕಂಫರ್ಟಬಲ್ ಒಂದು ಫೀಲ್ ಕೊಡುತ್ತೆ. ಹಾಕೊಂಡ್ಬೇಕು ಅಂತಂದ್ರೆ ಲಾಂಗ್ ಅವರ್ಸ್ ಆರಾಮಾಗಿ ಯೂಸ್ ಮಾಡಬಹುದು ಈ ಹೆಲ್ಮೆಟ್ ನ. ಬಟ್ ಇದು ಒಂದು ಹಾಫ್ ಫೇಸ್ ಹೆಲ್ಮೆಟ್ ಆಗಿರೋದ್ರಿಂದ ವಿ ರೆಕಮೆಂಡೆಡ್ ಓನ್ಲಿ ಫಾರ್ ಸಿಟಿ ಯೂಸ್. ಅದ್ರ ಜೊತೆಗೆ ಮೆಶ್ ಮೆಟೀರಿಯಲ್ ಕೂಡ ಕೊಟ್ಟಿದ್ದಾರೆ ಫಾರ್ ಬೆಟರ್ ಏರ್ ಫ್ಲೋ. ಸೊ ಇದರಲ್ಲಿ ಇನ್ನೊಂದು ಸ್ಪೆಷಲ್ ಟ್ಯಾಗ್ ಇದೆ, ಅದೇನು ಅಂತಂದ್ರೆ ಈ ಒಂದು ಹೆಲ್ಮೆಟ್ ನ ಪ್ರೊಡಕ್ಷನ್ ನಂಬರ್ಸ್ ನಿಮ್ಗೆ ಕೊಡುತ್ತೆ. ಇದು 120 ಯೂನಿಟ್ಸ್ ಗೆ ಲಿಮಿಟೆಡ್ ಮಾತ್ರನೇ ಆಗಿರೋದು. ಅದ್ರ ಜೊತೆಗೆ ಈ ಒಂದು ಹೆಲ್ಮೆಟ್ ಏನಿದೆ ಅದು 22nd ವರ್ಷನ್ ಆಫ್ ದಿಸ್ ಹೆಲ್ಮೆಟ್. ಸೊ ಆ ಟ್ಯಾಗ್ ನ ಮೇಲೆ ಕೂಡ ನಿಮ್ಗೆ ಈ ಹೆಲ್ಮೆಟ್ ನ ಒಂದು ಸ್ಪೆಷಾಲಿಟಿ ಏನಿದೆ ಅದನ್ನ ಕೂಡ ಪ್ರಿಂಟ್ ಮಾಡಿದ್ದಾರೆ. ಸೊ ದಟ್ ಇಸ್ ಒನ್ ಮೋರ್ ಸ್ಪೆಷಲ್ ಟ್ಯಾಗ್. ಅಂಡ್ ಈ ಒಂದು ಹೆಲ್ಮೆಟ್ ಸೈಜ್ ಲಾರ್ಜ್. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಟ್ಯಾಗ್ ನೋಡಕ್ ಸಿಗುತ್ತೆ, ಅದು ರಾಚೆಟ್ ಸ್ಟ್ರಾಪ್ ಮೇಲೆ. ಆ ಲೇಬಲ್ ಅಲ್ಲಿ ನಿಮ್ಗೆ ಏನ್ ಹೇಳುತ್ತೆ ಅಂತಂದ್ರೆ, ಮ್ಯಾನುಫ್ಯಾಕ್ಚರ್ಡ್ ಬೈ ವೇಗಾ ಆಟೋ, ಮಾರ್ಕೆಟೆಡ್ ಬೈ ರಾಯಲ್ ಎನ್ಫೀಲ್ಡ್. ಎಸ್, ಈ ಒಂದು ಹೆಲ್ಮೆಟ್ ನ ವೇಗಾ ಆಟೋ ಏನಿದೆ ಅಂದ್ರೆ, ವೇಗಾ ಹೆಲ್ಮೆಟ್ ನೀವು ಕೇಳಿರ್ತೀರಾ, ಆ ಒಂದು ಹೆಲ್ಮೆಟ್ ಅವರು ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಬಟ್ ಡಿಸೈನ್ ಎವ್ರಿಥಿಂಗ್ ಇಸ್ ಬೈ ರಾಯಲ್ ಎನ್ಫೀಲ್ಡ್. ಸೊ ಹಂಗೇನೆ ನೀವು ಈ ರಾಚೆಟ್ ನ ಯೂಸ್ ಮಾಡಿ ಹೆಲ್ಮೆಟ್ ನ ಟೈ ಮಾಡಿದಾಗ ನಿಮ್ಮ ಫೇಸ್ ಗೆ ಯಾವ್ದೇ ತರಾನೇ ಒಂದು ತೊಂದರೆ ಆಗದೆ ಇರೋ ತರ ಇಲ್ಲಿ ನಿಮ್ಗೆ ಇದು ಕೂಡ ಇಲ್ಲಿ ಪಾಲಿಜಿನ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಸೊ ದಟ್ ಈ ನೀವು ವೇರ್ ಮಾಡಿದಾಗ ಆ ಸ್ಟ್ರಾಪ್ ನಿಂದ ಕೂಡ ನಿಮ್ಗೆ ಯಾವ್ದೇ ತರದ ತೊಂದರೆ ಆಗಲ್ಲ. ಕೊನೆಯದಾಗಿ ಈ ಹೆಲ್ಮೆಟ್ ನ ಒಂದು ಹಿಂಭಾಗದಲ್ಲಿ ನಿಮ್ಗೆ ಒಂದು ಹುಕ್ ತರ ಕೊಟ್ಟಿದ್ದಾರೆ. ಅಗೇನ್ ದಿಸ್ ಇಸ್ ಆಲ್ಸೋ ಫಿನಿಶ್ಡ್ ಇನ್ ಲೆದರ್ ವಿತ್ ಕಾಂಟ್ರಾಸ್ಟ್ ಸ್ಟಿಚಿಂಗ್. ಇದನ್ನು ನೀವು ರಿಮೂವ್ ಮಾಡಬಹುದು ಆರಾಮಾಗಿ ಅಂಡ್ ಒಂದು ಹ್ಯಾಂಗ್ ಮಾಡಬಹುದು. ಬಟ್ ಸ್ಟಿಲ್ ಇದೊಂದು ಸ್ಪೆಷಲ್ ಅಂಡ್ ಎಕ್ಸ್ಕ್ಲೂಸಿವ್ ಹೆಲ್ಮೆಟ್ ಆಗಿರೋದ್ರಿಂದ ಡೆಫಿನೆಟ್ಲಿ ನೀವಂತೂ ಮಾಡಕ್ ಇಷ್ಟಪಡಲ್ಲ ಅಲ್ಲ. ಸೊ ಈ ಹೆಲ್ಮೆಟ್ ನ ಸ್ಪೆಸಿಫಿಕೇಶನ್ಸ್ ಬಗ್ಗೆ ಮಾತಾಡಕ್ ಮುಂಚೆ, ನಾನು ಆಗ್ಲೇ ಹೇಳಿದಂಗೆ ಇದು ಒಂದು ಡಿಸೈನ್ ಇರೋದು, ಇದ್ರ ಜೊತೆಗೆ ಇನ್ನ 11 ಡಿಸೈನ್ ನಿಮ್ಗೆ ನೋಡಕ್ ಸಿಗುತ್ತೆ. ಅದು ಬೇರೆ ಬೇರೆ ಬೈಕ್ ಗೆ ಟ್ರಿಬ್ಯೂಟ್ ಕೊಟ್ಟಿದ್ದಾರೆ. ಕ್ಲಾಸಿಕ್ ಆಗಿರ್ಬೋದು, ಅವರ ಒಂದು ಓಲ್ಡ್ ಫ್ಲೈಯಿಂಗ್ ಫ್ಲೀ ಆಗಿರ್ಬೋದು, ಇಲ್ಲ ಅಂದ್ರೆ ಸೂಪರ್ ಮೀಟಿಯೋರ್ ಅಂತ ಏನಿದೆ ಬೈಕ್ ಅದಕ್ಕಾಗಿರ್ಬೋದು, ನಿಮ್ಗೆ ಬೇರೆ ಬೇರೆ ಡಿಸೈನ್ ನೋಡಕ್ಕೆ ಸಿಗುತ್ತೆ. ನಾವು ಇವಾಗ ಈ ಹೆಲ್ಮೆಟ್ ನ ಸ್ಪೆಸಿಫಿಕೇಶನ್ಸ್ ಅಂಡ್ ಪ್ರೈಸ್ ಬಗ್ಗೆ ಮಾತಾಡೋಣ. ಸ್ಪೆಸಿಫಿಕೇಶನ್ ಇಂದ ಶುರು ಮಾಡ್ತಾ, ನಿಮ್ಗೆ ಇದೊಂದು ಫೈಬರ್ ಗ್ಲಾಸ್ ಶೆಲ್ ನೋಡಕ್ ಸಿಗುತ್ತೆ, ಒಳ್ಳೆ ಪ್ರೊಡಕ್ಷನ್ ಆಫರ್ ಮಾಡುತ್ತೆ. ಅದ್ರ ಜೊತೆಗೆ ಒಂದು ಪಾಲಿ ಕಾರ್ಬೊನೇಟ್ ಬಬಲ್ ವೈಸರ್ ನೋಡಕ್ ಸಿಗುತ್ತೆ. ಎಸ್, ನೀವು ಇಲ್ಲಿ ನೋಡಬಹುದು ಒಂದು ಬಬಲ್ ವೈಸರ್ ಕೊಟ್ಟಿದ್ದಾರೆ, ನಾರ್ಮಲ್ ವೈಸರ್ ಇರಲ್ಲ. ಸೊ ಇದೊಂದು ರೆಟ್ರೋ ಲುಕ್ಗೆ ಆಡ್ ಆಗುತ್ತೆ ನಿಮ್ಗೆ. ಅದ್ರ ಜೊತೆಗೆ ಇದರ ಸರ್ಟಿಫಿಕೇಶನ್ ಅಂದ್ರೆ ಸೇಫ್ಟಿ ಸರ್ಟಿಫಿಕೇಶನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ನಿಮ್ಗೆ ECE, ISI ಅಂಡ್ DOT ಸರ್ಟಿಫಿಕೇಶನ್ ಇದನ್ನು ನೋಡಕ್ ಸಿಗುತ್ತೆ. ಅದ್ರ ಜೊತೆಗೆ ಈ ಹೆಲ್ಮೆಟ್ ನ ವೈಟ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಅರೌಂಡ್ 1280 ಗ್ರಾಮ್ಸ್ ಗಳು ಇದರ ಒಂದು ವೈಟ್ ಇದೆ. ಕೊನೆಯದಾಗಿ ಈ ಹೆಲ್ಮೆಟ್ ನ ಪ್ರೈಸ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, 6,950 ರೂಪಾಯಿನಂತೆ ಇದು ಬಿಡುಗಡೆ. ಸೊ ನೀವು ಅಕಸ್ಮಾತ್ ಈ ಹೆಲ್ಮೆಟ್ ನ ತಗೊಂಡ್ಬೇಕು ಅಂತಿದ್ರೆ, ಈಗ ಕರೆಂಟ್ ಆಗಿ ಎಲ್ಲ ಲಾಟ್ ಏನಿದೆ 120 ಲಾಟ್ ಅದೆಲ್ಲ ಸೋಲ್ಡ್ ಔಟ್ ಆಗಿದೆ. ಬಟ್ ರಾಯಲ್ ಎನ್ಫೀಲ್ಡ್ ಅವರ ವೆಬ್ಸೈಟ್ ಹೋಗಿ ನೀವು ರಿಜಿಸ್ಟರ್ ಮಾಡ್ತು ಅಂತಂದ್ರೆ, ಮುಂದೆ ಅಕಸ್ಮಾತ್ ಇವರು ಈ ಲಿಮಿಟೆಡ್ ಎಡಿಷನ್ ಹೆಲ್ಮೆಟ್ ನ ಇನ್ನೊಂದಿಷ್ಟು ಪ್ರೊಡ್ಯೂಸ್ ಮಾಡಿದಾಗ ನಿಮಗೆ ಅದಕ್ಕೆ ನೋಟಿಫಿಕೇಶನ್ ಬರುತ್ತೆ. ಸೊ ಡೆಫಿನೆಟ್ಲಿ ಗೋ ಟು ರಾಯಲ್ ಎನ್ಫೀಲ್ಡ್ ವೆಬ್ಸೈಟ್ ಅಂಡ್ ಚೆಕ್ ಇಟ್ ಔಟ್. ಯಾವುದೇ ಒಂದು ವಸ್ತು ಸ್ಪೆಷಲ್ ಎಡಿಷನ್ ಆಗಿತ್ತು ಅಂತಂದ್ರೆ, ಅದರ ಒಂದು ಫೀಲ್ ಯಾವಾಗಲೂ ಚೆನ್ನಾಗಿ ಇದ್ದೇ ಇರುತ್ತಲ್ಲ. ಅದರಲ್ಲೂ ನೀವೊಂದು 120 ಹೆಲ್ಮೆಟ್ ಅಲ್ಲಿ ಒಂದು ಹೆಲ್ಮೆಟ್ ನಿಮ್ಮ ಹತ್ರ ಇತ್ತು ಅಂತಂದ್ರೆ, ಆ ಒಂದು ಫೀಲಿಂಗ್ ಇನ್ನ ಜಾಸ್ತಿನೇ ಇರುತ್ತೆ. ಎಸ್ಪೆಷಲಿ ಇಫ್ ಯು ಆರ್ ಅ ರಾಯಲ್ ಎನ್ಫೀಲ್ಡ್ ಫ್ಯಾನ್. ನಿಮಗೆ ಈ ಒಂದು ಗೋ ಇಂಟರ್ಸೆಪ್ಟರ್ ಸ್ಪೆಷಲ್ ಎಡಿಷನ್ 120 ಇಯರ್ಸ್ ಎಡಿಷನ್ ಹೆಲ್ಮೆಟ್ ನ ನೋಡಿ ಏನನ್ಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಈ ಹೆಲ್ಮೆಟ್ ಬಗ್ಗೆ ನಿಮ್ಗೆ ಬೇರೆ ಏನಾದ್ರು ಡೀಟೇಲ್ಸ್ ಬೇಕಾಗಿತ್ತು ಅಂತಂದ್ರೆ, ಅದನ್ನ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಪ್ಲಸ್ ನಾವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂಡ್ ಟ್ವಿಟರ್ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಕೂಡ ಇದೀವಿ. ಕನ್ನಡ ರೈಸ್ಪಾಕ್ ಅಂತ ಸರ್ಚ್ ಮಾಡಿ ನಿಮ್ಮ ಕ್ವೈರೀಸ್ ನ ಅಲ್ಲಿ ಕೂಡ ಪೋಸ್ಟ್ ಮಾಡಬಹುದು. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕನ್ನಡ ರೈಸ್ಪಾಕ್ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಸಿಗೋಣ. ದಿಸ್ ಇಸ್ ಭಾರದ್ವಾಜ್ ಸೈನಿಂಗ್ ಆಫ್. ಸ್ಟೇ ಸೇಫ್ ಅಂಡ್ ರೈಡ್ ಸೇಫ್.